ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತೊಂದು ವಿಡಿಯೋ ಬಂದು ಮೀಶೋಯಿಂದ ಒಂದು ದುಪ್ಪಟ್ಟ ಸೆಟ್ ತರಿಸಿದ್ದೆ. ಅದ್ರ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ. ಈ ವಿಡಿಯೋನ ಯಾರ್ಯಾರು ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟ್ ಬಂದು ಪ್ಯಾಕಿಂಗ್ ಇಸ್ ವೆರಿ ಗುಡ್. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಒಂದು ಬ್ಯಾಗ್ ಇದೆ, ಅದಕ್ಕೋಸ್ಕರ ಅಂತಲೇ ಜಿಪ್ ಲಾಕ್. ಸೊ ಚೆನ್ನಾಗಿದೆ. ಸೊ ಡ್ರೆಸ್ ಓಪನ್ ಮಾಡಿದ್ರೆ ಇದು ಪ್ಯೂರ್ ಕಾಟನ್ ಡ್ರೆಸ್. ಇದ್ರ ಕಾಸ್ಟ್ ಬಂದು ಅಂದರೆ ರೇಟ್ ಬಂದು ಮೇಲೆ ಡಿಸ್ಪ್ಲೇ ಮಾಡ್ತೀನಿ ಎಷ್ಟು ಅಂತ, ಮತ್ತು ಇದ್ರ ಕೋಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ವೈಟು ಮತ್ತು ಬ್ಲ್ಯಾಕ್, ಸಿಮೆಂಟ್ ಕಲರ್ ಎಲ್ಲ ಮಿಕ್ಸ್ ಇದೆ, ರೆಡ್. ತುಂಬ ಚೆನ್ನಾಗಿದೆ ಡ್ರೆಸ್ ಮಾತ್ರ. ವೇಲು ತುಂಬ ದೊಡ್ಡದಾಗಿದೆ. ಇದು ಪ್ಯೂರ್ ಕಾಟನ್ ಡ್ರೆಸ್ಸು. ವೇಲ್ ನನಗೆ ತುಂಬ ದೊಡ್ಡದಾಗಿದ್ದರೆ ಇಷ್ಟ, ಸೊ ವೇಲ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಪ್ಯಾಂಟ್ ಬಂದು ತುಂಬ ಥಿಕ್ಕಾಗಿದೆ. ಪ್ಯಾಂಟ್ ಮಾತ್ರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನನ್ನ ಸೈಜ್ ಬಂದು ನಾನು ಎಲ್ ಸೈಜ್ ತೊಗೊಂಡಿದ್ದೀನಿ. ಎಲ್ಲ ಸೈಜು ಅವೈಲಬಲ್ ಇದೆ. XXL, XXL ಎಲ್ಲ ಅವೈಲಬಲ್ ಇದೆ. ನೋಡಿ ನಿಮ್ಗೆ ಯಾವ್ದು ಬೇಕೋ ಪರ್ಚೇಸ್ ಮಾಡ್ಕೊಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೋಡ್ ಕೊಟ್ಟಿರ್ತೀನಿ. ಮೀಶೋ ಅಂತೂ ಬಟ್ಟೆ ಎಲ್ಲ ರೀತಿ ಥಿಂಗ್ಸ್ಗೂ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅನಿಸುತ್ತೆ, ಕಡಿಮೆ ದುಡ್ಡಿಗೆ ತೊಗೊಳಕ್ಕೆ. ಟಾಪ್ ಬಂದು ವೈಟ್ ಮತ್ತು ಸಿಮೆಂಟ್ ಕಲರ್ ಮತ್ತು ರೆಡ್ ಮಿಕ್ಸ್ ಇದೆ. ಬಾರ್ಡ್ರಲ್ಲಿ ರೆಡ್ ಮತ್ತು ಸಿಮೆಂಟ್ ಕಲರ್ ಯೂಸ್ ಮಾಡಿ ಒಂಥರ ಬಾರ್ಡ್ರ್ ಥರ ಡಿಸೈನ್ ಕೊಟ್ಟಿದ್ದಾರೆ. ಮತ್ತು ನೆಕ್ಕಲ್ಲಿ ಪೈಪಿಂಗ್ ಮಾಡಿದ್ದಾರೆ, ಮತ್ತು ಒಂದು ರೌಂಡದು ನೆಕ್ ಡಿಸೈನ್ ಕೊಟ್ಟಿದ್ದಾರೆ. 3/4 ಸ್ಲೀವ್ಸಲ್ಲೂ ಅಷ್ಟೇ. ಕೆಳಗೆ ಒಂಥರ ಸಿಮೆಂಟ್ ಕಲರ್ ಬಾರ್ಡ್ರ್ ಥರ ಕೊಟ್ಟಿದ್ದಾರೆ. ಟಾಪ್ ಓಕೆ, ಬಟ್ ಸ್ವಲ್ಪ ತೆಳು ಅಂತ ನನಗನ್ನಿಸ್ತು. ನೋಡಿ ಇಷ್ಟ ಆದರೆ ತೊಗೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.